ನ್ಯೂಸ್ 13 ಸಕಾರಾತ್ಮಕ ವಿಷಯಗಳನ್ನು ತಿಳಿಯೋಣ, ಸಮಾಜಕ್ಕೆ ತಿಳಿಸೋಣ. ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಜೊತೆ ಅನಿಂದಿತ್ ಹಾಗೂ ರಾಜನಾರಾಯಣ ಮಳಿ ಇವರಿಬ್ಬರಿದ್ದಾರೆ. ಇವತ್ತು ನಾವು ಒಂದು ಮುಖ್ಯವಾದಂಥ ವಿಷಯದ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನು ಮಾಡಲಿಕ್ಕಿದ್ದೇವೆ. ಅದು ಏನಂತ ಹೇಳಿದರೆ, ಕಳೆದ ಎರಡು ದಿನಗಳಿಂದ ನಾವು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಮಾಧ್ಯಮಗಳಲ್ಲಾಗಿರ್ಬೋದು ಎಲ್ಲ ಕಡೆ ಒಂದು ಸುದ್ದಿಯನ್ನು ನೋಡ್ತಾ ಇದ್ದೇವೆ. ಅದು ಏನು ಅಂತ ಹೇಳಿದರೆ ಟ್ವಿಟ್ಟರ್ ಬಗ್ಗೆ. ಈ ಟ್ವಿಟ್ಟರ್ ಸಾಮಾಜಿಕ ಜಾಲತಾಣದ ನಾಯಕ ಅಂತವೇ ಹೇಳ್ಬೋದು. ಯಾಕಂತ ಹೇಳಿದರೆ, ಈಗಾಗಲೇ ಟ್ವಿಟ್ಟರ್ ಇಡೀ ಜಗತ್ತಿನಲ್ಲಿ ಅನೇಕ ದೇಶಗಳನ್ನು ಅದು ಆಕ್ರಮಿಸಿದೆ. ಹಾಗೆ ಈ ಟ್ವಿಟ್ಟರ್ ಅನ್ನು ಡಿಪೆಂಡ್ ಆಗಿ ಕೂಡ ಅನೇಕ ಸರ್ಕಾರಗಳು ಹಾಗೆ ರಾಜಕೀಯ ವ್ಯಕ್ತಿಗಳು ಹೀಗೆ ಬೇರೆ ಬೇರೆ ಜನರು ಇದನ್ನ ಡಿಪೆಂಡ್ ಆಗಿ ಇದ್ದಾರೆ. ಹಾಗೂ ಇವಾಗಿನ ಪರಿಸ್ಥಿತಿಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಆ ಟ್ವಿಟ್ಟರ್ ಅಂತ ಹೇಳುವಂಥದ್ದು ಇಲೆಕ್ಷನ್ ಟೈಮನ್ನು ಕೂಡ ಅದು ತನ್ನ ಸೆಳೆತ ಅಥವಾ ತನ್ನ ಹಿಡಿತದಲ್ಲಿ ಹಿಡ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ ಅಂತ ಹೇಳ್ಬೋದು. ಆದರೆ ಟ್ವಿಟ್ಟರ್ ಭಾರತದ ಈ ಒಂದು ಐಟಿ ನೀತಿ ಏನಿದೆ ಇದನ್ನ ಒಪ್ಪಿಕೊಳ್ಳಲಿಕ್ಕೆ ಅದು ತಯಾರಾಗ್ತಾ ಇಲ್ಲ. ಹಾಗಾಗಿ ಅದು ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಅನೇಕ ಸಮಸ್ಯೆಗಳು ಈ ಟ್ವಿಟ್ಟರ್ನಲ್ಲಿ ಕಾಣ್ತಾ ಇದೆ. ಹಾಗಾಗಿ ನಮ್ಮ ಬೆಂಗಳೂರಿನ ಕೂ ಆ್ಯಪ್ ಇದಕ್ಕೆ ಸವಾಲಾಗಿ ನಿಂತಂಥದ್ದು. ಈ ಟ್ವಿಟ್ಟರ್ ಬಗ್ಗೆ ನಾವು ಕೆಲವೊಂದು ವಿಚಾರಗಳನ್ನು ಇವತ್ತು ನಮ್ಮ ಚರ್ಚೆಯಲ್ಲಿ ತರಬೇಕಾಗಿದೆ. ರಾಜನಾರಾಯಣ ಮಳಿಯವರು, ಈ ಒಂದು ಟ್ವಿಟ್ಟರ್ ಬಗ್ಗೆ, ಈ ಒಂದು ಎಲ್ಲ ಮೂಲಭೂತ ಸಮಸ್ಯೆಗಳ ಬಗ್ಗೆ ನೀವು ಏನು ಹೇಳ್ತೀರಿ? ಪ್ರಣವ್ ಅವರೇ, ಇದೊಂದು ಭಯಂಕರ ಭಯೋತ್ಪಾದನೆ ಅಂತಲೇ ನಾನು ಹೇಳ್ಬೋದು. ಈ ಸೋಷಿಯಲ್ ಮೀಡಿಯಾ ಭಯೋತ್ಪಾದನೆ ಅನ್ನುವಂಥದ್ದು ಕೇವಲ ಒಂದು ಸೈದ್ಧಾಂತಿಕ ಹೋರಾಟ ಅಥವಾ ದಾಳಿ ಅನ್ನುವಂಥದ್ದು ನಾವು ಇಲ್ಲಿ ಕಾಣ್ಬೇಕಾದಂತಹ ಒಂದು ವಿಚಾರ. ಯಾಕೆಂತ ಕೇಳಿದ್ರೆ, ಒಂದು ಪ್ರೆಸಿಡೆಂಟಿನ ಅಕೌಂಟನ್ನೇ ಬ್ಯಾನ್ ಮಾಡುವಂತಹ ಶಕ್ತಿ ಒಂದು ಕೇವಲ ಒಂದು ಕಾರ್ಪೊರೇಷನ್ಗೆ ಕೊಟ್ರೆ ಅದು ಭಯೋತ್ಪಾದನೆ ಅಲ್ಲದೆ ಇನ್ನೇನು? ಒಂದು ನಾವು ಹಾಗಾದ್ರೆ ಒಂದು ನಮ್ಮ ಹೋರಾಟವನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ವಾ ಅನ್ನುವಂತಹದ್ದು ಒಂದು ಪ್ರಶ್ನೆ ಬಂದ್ಬಿಡ್ತದೆ ಇಲ್ಲಿ. ಟ್ವಿಟ್ಟರ್ ಅನ್ನುವಂಥದ್ದು ಐಟಿ ರೂಲ್ಸ್ 2021 ಈ ಒಂದು ರೂಲ್ಸ್ ಅನ್ನ ಫಾಲೋ ಮಾಡ್ಲಿಕ್ಕೆ ಹಿಂಜರಿತಾ ಇರುವಂತದ್ದು. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಈ ಎಲ್ಲಾ ಸೋಷಿಯಲ್ ಮೀಡಿಯಾಗಳು ಇದನ್ನ ಫಾಲೋ ಮಾಡ್ಲಿಕ್ಕೆ ಒಪ್ಪಿಕೊಂಡಿರುವಂತಹ ವಿಚಾರ. ಏನ್ ಹೇಳ್ತದೆ ಐಟಿ ರೂಲ್ಸ್ 2021? ಈ ಐಟಿ ರೂಲ್ಸ್ ಪ್ರಕಾರ ಒಂದು ಗ್ರೀವೆನ್ಸ್ ಆಫೀಸರ್ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನ ಕಂಪನಿಯ ಒಳಗೆ ನೇಮಿಸಬೇಕು. ಈ ವ್ಯಕ್ತಿಯ ಕೆಲಸ ಏನು? ಏನಾದ್ರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬುಲ್ಲಿಯಿಂಗ್ ಅಂತ ನಾವೇನ್ ಹೇಳ್ತೇವೆ, ಅಥವಾ ಯಾವ್ದಾದ್ರೊಂದು ಸಮಾಜಕ್ಕೆ ಅಟ್ಯಾಕ್ ಮಾಡುವಂಥದ್ದು, ಈ ರೀತಿ ಯಾವ್ದಾದ್ರೂ ಒಂದು ಹೇಟ್ ಅನ್ನ ಪ್ರೊಪಗೇಟ್ ಮಾಡುವಂಥದ್ದು ಅಥವಾ ಟೆರರಿಸಮ್ಗೆ ಇನ್ವೋಕ್ ಮಾಡುವಂಥದ್ದು, ಈ ರೀತಿಯಾದಂತಹ ಸಂದರ್ಭಗಳಲ್ಲಿ ಆ ಒಂದು ಅಕೌಂಟ್ ಅನ್ನ ಏನಾದ್ರೂ ಅಥವಾ ಗ್ರೀವೆನ್ಸ್ ಆಫೀಸರ್ ಈ ಒಂದು ವ್ಯಕ್ತಿಯ ಕೆಲಸ ಏನಂತ ಹೇಳಿದ್ರೆ ಈ ಕಂಪ್ಲೇಂಟ್ಗಳನ್ನ ರಿಸೀವ್ ಮಾಡುವಂಥದ್ದು, ಅದನ್ನ ಓವರ್ ವ್ಯೂ ಮಾಡುವಂತಹದ್ದು ಮತ್ತು ಅದಕ್ಕೆ ಸೂಕ್ತವಾದಂತಹ ಕಾನೂನಿನ ಕ್ರಮವನ್ನು ತಗೊಳ್ಳುವಂತಹದ್ದು ಈ ಒಂದು ಆಫೀಸರ್ನ ಕೆಲಸ ಆಗಿರ್ತದೆ. ಈ ವ್ಯಕ್ತಿಯನ್ನ ನೇಮಕ ಮಾಡಬೇಕಾದಂತಹ ಕೆಲಸ ಎಲ್ಲಾ ಸೋಷಿಯಲ್ ಮೀಡಿಯಾ ಇಂಟರ್ಮೀಡಿಯರಿ ಅಂದ್ರೆ ಈ ಟ್ವಿಟರ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಈ ಒಂದು ಆ್ಯಪ್ಗಳ ಜವಾಬ್ದಾರಿ ಇಂಡಿಯಾದ ಒಳಗೆ, ಬೇಸ್ಡ್ ಇನ್ ಇಂಡಿಯಾ ಅನ್ನುವಂತಹ ಕ್ಲಾಸ್ ಇದೆ. ಅಂದ್ರೆ ಇಂಡಿಯಾದ ಒಳಗೆ ಒಬ್ಬ ಆಫೀಸರ್ ಅನ್ನ ನೇಮಕ ಮಾಡಬೇಕು. ಆ ವ್ಯಕ್ತಿ ಇದು ಕಂಪನಿಯ ಒಳಗೆ ಕೆಲಸ ಮಾಡ್ತಿರ್ಬೇಕು, ಹೊರಗಿಂದ ಏಜೆನ್ಸಿಯನ್ನು ತಂದು ಮಾಡುವಂತದ್ದಲ್ಲ. ಇದು ಆ ಕಾನೂನಿನ ಒಂದು ಸಾರಾಂಶ. ಇದನ್ನ ಪಾಲಿಸ್ಲಿಕ್ಕೂ ಕೂಡ ಟ್ವಿಟ್ಟರ್ ಹಿಂಜರಿತಾ ಇದೆ ಅನ್ನುವಂತಹದ್ದು ನಮಗೆ ಒಂದು ಬೇಸರದ ಸಂಗತಿ. ಯಾಕೆ ಅನ್ನುವಂತಹದ್ದು ನಾವು ಇನ್ನು ಕೂಡ ತಿಳಿಯುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು. ಬಹುಶಃ ಏನೋ ಒಂದು ಅಜೆಂಡಾವನ್ನು ಇಟ್ಟುಕೊಂಡಿರಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನೋಡುದಾದ್ರೆ ಫೇಸ್ಬುಕ್ ಕೆಲವು ಸಮಯದ ಕಾಲ ಈ ರೀತಿ ಮಾಡ್ತಿತ್ತಾದ್ರೂ ಈಗ ಆ ರೂಲ್ಸ್ಗಳಿಗೆ ಅನ್ವಯವಾಗುವಂತೆ ಮತ್ತು ವಾಟ್ಸಪ್, ಇನ್ಸ್ಟಾಗ್ರಾಮ್ ಈ ಒಂದು ಆ್ಯಪ್ಗಳು ಎಲ್ಲೋ ಒಂದು ಕಡೆ ಈ ಕಾನೂನಿಗೆ ಏನು ಕಡಿವಾಣ ಹಾಕುವಂತಹ ಒಂದು ಪರಿಸ್ಥಿತಿಗೆ ಅದು ಬಂದು ಬಿಟ್ಟಿದೆ. ಆದ್ರೆ ಟ್ವಿಟ್ಟರ್ ಯಾಕೋ ಇದಕ್ಕೆ ಬಗ್ಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ನಮಗೆ ಮೂಡ್ತಾ ಇದೆ. ನಮ್ಮ ಭಾರತದಲ್ಲಿ ಸಾರ್ವಭೌಮತ್ವ ಅನ್ನುವಂಥದ್ದು ನಮ್ಮ ಸಂವಿಧಾನವೇ ಇರಬೇಕು ಹೊರತು ಯಾವುದೇ ಒಂದು
ಕಂಪನಿ ಸೋಷಿಯಲ್ ಮೀಡಿಯಾ ಕಂಪನಿಗಳು ಆಗುವಂತದ್ದು ಅದು ಉಚಿತವಲ್ಲ. ಆದ್ರಿಂದ ಟ್ವಿಟರ್ಗೆ ಒಂದು ಕಡಿವಾಣ ಹಾಕ್ಲೇಬೇಕು, ಕಾನೂನಿನ ಕಡಿವಾಣ ಹಾಕ್ಲೇಬೇಕು ಅನ್ನುವಂಥದ್ದು ನನ್ನದೊಂದು ಅಭಿಪ್ರಾಯ. ಖಂಡಿತ, ಯಾಕಂತ ಹೇಳಿದ್ರೆ ಇವತ್ತು ನೀವು ನೋಡಿದ್ರೆ ಟ್ವಿಟರ್ ಅನ್ನ ಸಾಧಾರಣ 130 ಕೋಟಿ ಅಕೌಂಟ್ಗಳು ಅದರಲ್ಲಿದ್ದು, ಹಾಗೆ 500 ದಶಲಕ್ಷ ಟ್ವಿಟ್ಗಳು ಡೈಲಿ ಆಚೆ ಈಚೆ ಆಗ್ತಾನೆ ಇರ್ತದೆ. ಹಾಗಾಗಿ ಇಂತಹ ಹಾಗೂ ದಿನೇ ಸಾವಿರಾರು ಅಕೌಂಟ್ಗಳು ಈಗ ಕ್ರಿಯೇಟ್ ಆಗ್ತಾ ಇದೆ. ಈ ರೀತಿ ಅಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರುವಾಗ ಇದಕ್ಕೆ ನಾವು ಒಂದು ಇಲ್ಲ ಒಂದು ರೀತಿ ಕಡಿವಾಣ ಹಾಕ್ಲೇ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಒಂದು ಒಳ್ಳೆಯ ವಿಚಾರ, ನಮ್ಮ ಕೂ ಆ್ಯಪ್ ಭಾರತದ, ಅದು ಕರ್ನಾಟಕದ ಕೂ ಆ್ಯಪ್ ಇವತ್ತು ನೈಜೀರಿಯಾದಲ್ಲಿ ಕೂಡ ಅದು ತನ್ನ ಒಂದು ಸ್ಥಾನವನ್ನ ಗಳಿಸಿದೆ ಅಂತ ಇವತ್ತು ಶುಭ ಸುದ್ದಿಯನ್ನ ನಮಗೆ ತಿಳಿಸಿದೆ. ಈ ರೀತಿ ನಾವು ಆ ಒಂದು ಆ್ಯಪ್ನ ಬದಲು ಬೇರೆ ಯಾವುದನ್ನು ನಮ್ಮ ದೇಶೀಯ ಆ್ಯಪ್ಗಳನ್ನು ಬಳಸಬಹುದು, ಇದರ ಬಗ್ಗೆ ಕೂಡ ನಾವು ಆಲೋಚನೆಯನ್ನ ಮಾಡಬೇಕಾಗಿದೆ. ಇದರ ಬಗ್ಗೆ ನಮ್ಮ ಅನಿಂದಿತ್ ಅವರು ಏನು ಹೇಳ್ತೀರಿ? ಇಲ್ಲಿ ಮುಖ್ಯವಾಗಿ ಗಮನಿಸುವಾಗ 3 ಅಂಶಗಳಿವೆ. ಒಂದು, ರಾಜನಾರಾಯಣ ಅವರು ಹೇಳಿದ ಸಾರ್ವಭೌಮತ್ವದ ವಿಷಯವನ್ನು ಒಂದು ಸ್ವಲ್ಪ ಆಳವಾಗಿ ನೋಡಬಹುದಾಗಿದೆ ಒಂದು. ಎರಡನೆಯದ್ದು, ಸ್ವದೇಶಿ ಇದು ಒಂಥರ ಸ್ವಾತಂತ್ರ್ಯ ಹೋರಾಟದ ಸಮಯವನ್ನು ನೆನಪಿಸುವಂತೆ ಇದೆ. ಇವರು ಜಮ್ಶೆದ್ಜಿ ಟಾಟಾ ಅವರು ಹೇಗೆ ಸ್ವದೇಶಿ ನಿರ್ಮಿತ ಇದು ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಅದೇ ರೀತಿಯಲ್ಲಿ ಸ್ವದೇಶಿ ನಿರ್ಮಿತ ಆ್ಯಪ್ ತಯಾರಿಸಬೇಕು ಅಂತ ಹೇಳುವ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವೆ. ಸೊ ಇಲ್ಲಿ ಗಮನಿಸಬೇಕಾದ್ದು, ನೋಬಡೀಸ್ ಅಬೌವ್ ದ ಲಾ ಅಂತ ಹೇಳುವಂಥದ್ದು ಈಗ ಸದ್ಯದ ಪರಿಸ್ಥಿತಿ. ಬಟ್ ನೀವು ಈ ಒಂದು ಕಾನ್ವರ್ಸೇಷನ್ ಅನ್ನು ನಾವು ಟ್ವಿಟರ್ನ ಒಂದು ಸದ್ಯದ ಡೆವಲಪ್ಮೆಂಟ್ಸ್ ಇಂದ ಶುರು ಮಾಡಿದ್ದೇವೆ ಒಂದು. ಬಟ್ ಕೇವಲ ಟ್ವಿಟರ್ ಅನ್ನು ಮಾತ್ರ ನೋಡುವುದಲ್ಲದೆ ನಾವು ಸದ್ಯಕ್ಕೆ ಈ ಕೇವಲ ಸಾಮಾಜಿಕ ಜಾಲತಾಣ ಅಥವಾ ಸೋಷಿಯಲ್ ಮೀಡಿಯಾ ಕಂಪನಿಗಳು ಅಂತಲ್ಲ, ಒಟ್ಟಿನಲ್ಲಿ ಇದನ್ನು ಬಿಗ್ ಟೆಕ್ ಕಾರ್ಪೊರೇಷನ್ಸ್ ಅಥವಾ ಬಿಗ್ ಟೆಕ್ ಕಂಪನಿಗಳು ಅಂತ ಹೇಳ್ತಾರೆ. ಅದರಲ್ಲಿ ನಿಮಗೆ ಗೂಗಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ನು ಅನೇಕ ನಾವು ಹೆಸರುಗಳು ತೆಗೆಯಲಿಕ್ಕೆ ಅಂದ್ರೆ ಯಾವ್ದ್ಯಾವ್ದು ಆ ಬಿಗ್ ಟೆಕ್ ಕಂಪನೀಸ್ಗಳು ಯಾವುದು ಅಲ್ಲ ಅಂತ ಹೆಸರುಗಳನ್ನು ತೆಗೆದು ಸುಮ್ಮನೆ ಕಂಪೇರ್ ಮಾಡೋದಕ್ಕಿಂತ, ನಾವು ಇತ್ತೀಚಿನ ಕೆಲವು ತಿಂಗಳುಗಳಿಂದ ಭಾರತ ಮತ್ತೆ ಬಿಗ್ ಟೆಕ್ ಕಂಪನಿಗಳು ಈ ಆಯಾಮದಿಂದ ನೋಡುವಾಗ ನಮಗೆ ಗೊತ್ತಾಗುವುದು ಏನು ಅಂತ ಹೇಳಿದ್ರೆ, ಈಗ ಫಸ್ಟಿಗೆ ಈ OTT ಪ್ಲಾಟ್ಫಾರ್ಮ್ಗಳು ನಿಮ್ಮ ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ ವಿಡಿಯೋಸ್ ಇನ್ನಿತರ ಈ ರೀತಿ ಇದರಲ್ಲೆಲ್ಲ ಒಂದು ಧಾರ್ಮಿಕ ಭಾವನೆಗಳನ್ನು ಸ್ವಲ್ಪ ರಿಲಿಜಿಯಸ್ ಸೆಂಟಿಮೆಂಟ್ಸ್ ಅನ್ನು ಹರ್ಟ್ ಮಾಡುವಂಥದ್ದು ಒಂದು ವಿಚಾರ ಅಲ್ಲಿಂದ ಪ್ರಾರಂಭ ಆಗಿ ಮತ್ತೆ ಈ ಕ್ಯಾಪಿಟಲ್ ಹಿಲ್ ಅಮೆರಿಕದಲ್ಲಿ ನಡೆದ ಘಟನೆಯಿಂದಾಗಿ ಟ್ರಂಪ್ ಅವರ ಅಕೌಂಟ್ ಅನ್ನು ಟ್ವಿಟರ್, ಈಗ ಫೇಸ್ಬುಕ್ನವರು ಕೂಡ ಇನ್ನು ಅವರು ಅದಕ್ಕೆ ಅವರ ಪ್ಲಾಟ್ಫಾರ್ಮಿಗೆ ಬರಬಾರದು ಅಂತ ಹೇಳಿದ್ದಾರೆ. ಅದರ ನಂತರದಲ್ಲಿ ಮೊನ್ನೆ ಕನ್ನಡ ಮತ್ತೆ ಗೂಗಲ್ನ ವಿಷಯ ನಾವೆಲ್ಲರೂ ನೋಡಿದ್ದೇವೆ, ಏನಾಯ್ತು ಏನಾಗ್ತಾ ಇದೆ ಅಂತ ಹೇಳಿ. ಈಗ ಟ್ವಿಟರ್ನ ವಿಷಯಕ್ಕೆ ಬರುವಾಗ ಮೊನ್ನೆ ಭಾರತದ ವೈಸ್ ಪ್ರೆಸಿಡೆಂಟ್ ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೋಹನ್ ಭಾಗವತ್ಜಿ ಹಾಗೂ ಇನ್ನಿತರರ ಅಕೌಂಟಿಂದ ಈ ಬ್ಲೂ ಟಿಕ್ ಅನ್ನು ತೆಗೆಯುವುದು ಹೇಳುವಂಥದ್ದು. ಅವರು ಕೊಟ್ಟ ಕಾರಣ ಟ್ವಿಟರ್ನವರು ಅದು ಇನ್ಆಕ್ಟಿವ್ ಇತ್ತು, ಹಲವು ತಿಂಗಳುಗಳ ಕಾರಣ ಅದನ್ನು ಉಪಯೋಗಿಸುತ್ತಿರಲಿಲ್ಲ ಅಂತ ಹೇಳಿ. ಸೊ ಇಲ್ಲಿ ಅವರು ಹೆಚ್ಚಾಗಿ ಈ ರೀತಿಯ ಬಿಗ್ ಟೆಕ್ ಕಂಪನಿಗಳು ಕೊಡುವ ಕಾರಣ ಏನು ಅಂತ ಹೇಳಿದ್ರೆ, ಅವರ ಅಲ್ಗಾರಿದಮ್, ಅವರ ಒಂದು ಆ ಸಾಫ್ಟ್ವೇರ್ ನಡಿಬೇಕಾದ್ರೆ ಅದಕ್ಕೊಂದು ಅಲ್ಗಾರಿದಮ್ ಹಿಂದೆ ಇರ್ತದೆ ಅಂತ ಅವರು ಹೇಳ್ತಾರೆ. ಆ ಅಲ್ಗಾರಿದಮ್ನಲ್ಲಿರುವ ಫ್ಲಾ ಕಾರಣ ಅಂತ ಒಮ್ಮೆ ಹೇಳ್ತಾರೆ. ಇನ್ನು ಕೆಲವು ಕಡೆ ನಾವು ರಿಪೋರ್ಟ್ಗಳನ್ನು ನೋಡುವಾಗ, ವರದಿಗಳನ್ನು ನೋಡುವಾಗ ಅದರಲ್ಲಿ ಹ್ಯೂಮನ್ ಬಯಸ್, ಮನುಷ್ಯರು, ಅದೇ ರಾಜನಾರಾಯಣ ಅವರು ಹೇಳಿದಾಗೆ ಈ ನಮ್ಮ ವಿಚಾರಧಾರೆಯ ಆಧಾರದಲ್ಲಿ ಭೇದ ಭಾವ ಮಾಡುದು ಈ ರೀತಿದೆಲ್ಲ ನೋಡುವಾಗ, ಕೇವಲ ನಾವು ಒಂದೀಗ ನೈಜೀರಿಯಾದ ವಿಷಯವೂ ಬಂತಿಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಆ ಅಮೆರಿಕ ಆಚೆನವರನ್ನು ಬಿಟ್ಟು ಈಚೆ ಕಡೆಯಿಂದ ಯಾಕೆ ಒಂದು ಸಾಫ್ಟ್ವೇರ್ ತಯಾರಾಗಬಾರ್ದು ಅಂತ. ಸಾಫ್ಟ್ವೇರ್ ತಯಾರಾಗುವುದು ಸರಿ, ಒಳ್ಳೆಯ ವಿಚಾರವೇ. ಈಗ IT ಆಕ್ಟ್ ಕಾನೂನನ್ನು ನೋಡುವಾಗ ಒಂದು ಕಡೆ ನೀವು ಇದೆಂಥದ್ದು ಆಫೀಸರ್ ಬೇಕು, ಒಂದು ನೋಡಲ್ ಆಫೀಸರ್ ಬೇಕು, ಗ್ರೀವೆನ್ಸ್ ರೆಟ್ರೆಸಲ್ ಬೇಕು ಅಂತ ಹೇಳೋದನ್ನು ನಾವು ನೋಡ್ತೇವೆ. ಅದರ ಜೊತೆ ಇವತ್ತು ದೊಡ್ಡ ಸಮಸ್ಯೆ ಇರುವುದು ಏನು ಅಂತ ಹೇಳಿದ್ರೆ, ಈ ಫೇಕ್ ನ್ಯೂಸ್ಗಳ ಹಾವಳಿ. ಸೊ ಅಲ್ಲಿ ಕೂಡ ನಾವು IT ಹೊಸ ರೂಲ್ಸ್ ಅನ್ನು ನಾವು ನೋಡುವಾಗ ಈ ಅನ್ಲಾಫುಲ್ ಮೆಸೇಜ್ ಅನ್ನು ಮಾಡಿದವರು ಯಾರು ಅಂತ ಹೇಳುವಂಥದ್ದನ್ನು ನಾವು ಒಬ್ಸರ್ವ್ ಮಾಡಿ ಗವರ್ಮೆಂಟಿಗೆ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಬೇಕು ಅಂತ ಹೇಳುವಂಥದ್ದು. ಇವತ್ತು ಇದು ಏನ್ ಹೇಳುದು ಹೇಳಿದ್ರೆ, ಮಾಡರ್ನ್ ಪ್ರಾಬ್ಲಮ್ಸ್ ಗಳು ಇವತ್ತು ಬೇರೆ ಇದೆ. ಫೇಕ್ ನ್ಯೂಸ್ ಈ ರೀತಿದ್ದನ್ನು ಹುಡುಕುವಂತದ್ದರಲ್ಲಿ ಈಗ ನಾವು ಹೊಸದು ಪ್ಲಾಟ್ಫಾರ್ಮ್ ಮಾಡ್ತೇವೆ, ಅಲ್ಟರ್ನೇಟ್ ಪ್ಲಾಟ್ಫಾರ್ಮ್ ಮಾಡ್ತೇವೆ ಹೇಳಿದ್ರೆ ಅದು ಒಂದು ಸುಲಭ ಆಗುವಂತದ್ದು ಆಗ್ಬೇಕು. ಆವಾಗ ವೆರಿಫೈಡ್ ಇನ್ಫಾರ್ಮೇಶನ್ ಸಮಾಜಕ್ಕೆ ತಲುಪುವ ರೀತಿಯಲ್ಲಿ ನಮಗೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಆಗ್ತದೆ. ನಾವು ಮಾಡುವಾಗ ಅದು ಕೇವಲ ಒಂದು ಹೊಸ ಪ್ಲಾಟ್ಫಾರ್ಮ್ ಅಂತೇಳಿ ಆಗ್ಬಾರ್ದು. ನಮಗೀಗ ಬೇಕಾದ್ದು ವೆರಿಫೈಡ್ ಇನ್ಫಾರ್ಮೇಶನ್, ಇನ್ಫಾರ್ಮೇಶನ್ ಓವರ್ಲೋಡಿನ ಕಾಲದಲ್ಲಿ. ಸೊ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ಸಮಾಜಕ್ಕೊಂದು ಒಳ್ಳೇದಾಗ್ಬಹುದು ಅಂತ ಹೇಳುವುದು ಒಂದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಹೌದು,
ಒಂದು ಕಡೆ ನಾವು ಕಾನೂನಿನ ಒಂದು ವಿಷಯದಲ್ಲೂ ಕೂಡ ನೋಡಿದ್ವಿ, ಅದೇ ರೀತಿ ಅನಿಂದಿತ್ ಅವರು ಕೆಲವು ವಿಚಾರಗಳನ್ನು ತಿಳಿಸಿಕೊಟ್ರು. ಈಗ ಕೊನೆಯದಾಗಿ ಒಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು, ಭಾರತದಲ್ಲಿ ಟ್ವಿಟ್ಟರ್ ಬೇಕಾ ಬೇಡ, ಇದರ ಬಗ್ಗೆ ಮಳಿ ಹಾಗೂ ಅನಿಂದಿತ್ ಅವರ ಅಭಿಪ್ರಾಯ ಏನು? ಒಂದು ಓಕೆ, ರಾಜನಾರಾಯಣ ಅವರು ಪ್ರಾರಂಭ ಮಾಡ್ಲಿ, ನನ್ನೊಂದು ಅಭಿಪ್ರಾಯ ಇತ್ತು. ಹಾಗಾಗಿ ವಿಷಯ ಏನು ಅಂತ ಹೇಳಿದ್ರೆ, ಇವರು ಪ್ರಣವ್ ಅವರು ಭಾರತದಲ್ಲಿ ಟ್ವಿಟ್ಟರ್ ಬೇಕಾ ಬೇಡ ಅಂತ ಹೇಳುವ ಒಂದು ಪ್ರಶ್ನೆಯನ್ನು ಹಾಕಿದ್ರಲ್ಲ. ಇಲ್ಲಿ ನಾವು ಒಬ್ಸರ್ವ್ ಮಾಡ್ಬೇಕು ಏನು ಅಂತ ಹೇಳಿದ್ರೆ, ಭಾರತ ಒಂದು ಡೆಮೊಕ್ರೆಟಿಕ್ ನೇಷನ್. ಇವತ್ತು 1947 ನಂತರ ಭಾರತ ಒಂದು ಡೆಮೊಕ್ರೆಟಿಕ್ ರಾಷ್ಟ್ರ. ಹಿಂದೆ ನಾವು ಕೂಡ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಹೇಳುವಂತ ಒಂದು ಕಾರ್ಪೊರೇಷನ್, ಹೇಗೆ ಅದು ಆ ಕಾರ್ಪೊರೇಷನ್ ಸೇನೆಯನ್ನು ಹಿಡ್ಕೊಂಡು ಏನೆಲ್ಲ ಮಾಡಿದಂತ ನಮ್ಮ ಪೂರ್ವಜರು ಅನುಭವಿಸಿದ್ದಾರೆ. ಸೊ ಹಾಗಾಗಿ ನೋಡುವಾಗ ಇವತ್ತು ಭಾರತಕ್ಕೆ ಇಂಥ ಒಂದು ಏನ್ ಹೇಳುದು ಮಾಡರ್ನ್ ಈಸ್ಟ್ ಇಂಡಿಯಾ ಕಂಪನಿ, ಈಸ್ಟ್ ಇಂಡಿಯಾ ಕಂಪನಿ ಹೋಲಿಕೆ ಮಾಡಿ ಒಂದು ಮಾಡರ್ನ್ ಈಸ್ಟ್ ಇಂಡಿಯಾ ಕಂಪನಿ ಬೇಡ ಅಂತ ಹೇಳುವಂತದ್ದು ಎಲ್ಲರ ಅಭಿಪ್ರಾಯವೇ. ಭಾರತಕ್ಕೆ ಬೇಕಾ ಬೇಡ ಅಂತ ಎರಡು ಮೂರು ಜನರಿಗೆ ಅದನ್ನು ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ. ಇದೊಂದು ಡೆಮೊಕ್ರೆಟಿಕ್ ರಾಷ್ಟ್ರ, ಇದಕ್ಕೆ ಭಾರತದ ಪ್ರಜೆಗಳು ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಕೂ ಒಂದು ಉತ್ತರ ಅಂತ ನಮಗೆ ಭಾವಿಸ್ಕೊಳ್ಬಹುದು. ಇದು ನನ್ನ ಒಂದು ಅಭಿಪ್ರಾಯ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಅಭಿಪ್ರಾಯದ ಪ್ರಕಾರ ಟ್ವಿಟರ್ ಅನ್ನುವಂಥದ್ದು ಅದೊಂದು ಕೇವಲ ಸೋಷಿಯಲ್ ಮೀಡಿಯಾ ಆಗಿ ಕೆಲಸ ಮಾಡಬೇಕೇ ಹೊರತು, ಅನಿಂದಿತ್ ಅವ್ರು ಹೇಳಿದಾಗೆ ಅದೊಂದು ಕಾರ್ಪೊರೇಷನ್ ಆಗಿ ಬೆಳೆದು ಒಂದು ಸರ್ಕಾರವನ್ನೇ ಇನ್ಫ್ಲುಯೆನ್ಸ್ ಮಾಡುವಂತಹ ಮಟ್ಟಿಗೆ ಬೆಳೆಯುತ್ತೆ ಅನ್ನುವಂಥದ್ದಾದ್ರೆ ಅದು ಖಂಡಿತವಾಗಿ ಸಂವಿಧಾನದಲ್ಲಿ ಅವಕಾಶ ಅದಕ್ಕೆ ಇಲ್ಲ. ಆರ್ಟಿಕಲ್ 19 ಫ್ರೀಡಮ್ ಆಫ್ ಸ್ಪೀಚ್ ಹೇಳುವಂತಹ ಪ್ರಕಾರ ಕೆಲವರು ಆರ್ಗ್ಯೂ ಮಾಡ್ಬೋದು, ಹಾಗಾದ್ರೆ ಮಾತನಾಡ್ಲಿಕ್ಕೆ ಸ್ವಾತಂತ್ರ್ಯವೇ ಇಲ್ವಾ ಅನ್ನುವಂಥದ್ದು. ಆದ್ರೆ ಹೆಚ್ಚಿನವರು ಆರ್ಟಿಕಲ್ 19 ಕ್ಲಾಸ್ 2-5 ನೋಡುವುದಿಲ್ಲ. ರೀಸನೇಬಲ್ ರಿಸ್ಟ್ರಿಕ್ಷನ್ಸ್ ಅನ್ನುವಂತಹ ಕ್ಲಾಸ್ ಇದೆ. ಅದರ ಪ್ರಕಾರ ನ್ಯಾಷನಲ್ ಸೆಕ್ಯೂರಿಟಿ, ಸ್ಟೇಟ್ ಸೇಫ್ಟಿ, ಆರ್ಡರ್, ಲಾ ಅಂಡ್ ಆರ್ಡರ್, ಈ ಒಂದು ವಿಚಾರಕ್ಕೆ ಎಲ್ಲಿಯಾದ್ರೂ ಏನಾದ್ರೂ ಕೊರತೆ ಆದ್ರೆ ಆ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಇಂತಹ ಕಾರ್ಪೊರೇಷನ್ಗಳನ್ನ ರಿಸ್ಟ್ರಿಕ್ಷನ್ ಮಾಡುವಂತಹದ್ದು ಎಲ್ಲಾ ಅವಕಾಶಗಳು ಖಂಡಿತವಾಗಿಯೂ ಇದೆ. ಆದ್ರೆ ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಇದನ್ನ ಉಲ್ಟಾ ಆಗ್ತಾ ಇದೆ. ಈ ಒಂದು ಪ್ರೊಸೀಜರ್ ಉಲ್ಟಾ ಆಗ್ತಾ ಇದೆ. ಸರ್ಕಾರದ ಅಕೌಂಟ್ಗಳನ್ನೇ ಕಂಟ್ರೋಲ್ ಮಾಡ್ತಾ ಇದೆ ಯಾವುದು, ಈ ಸೋಷಿಯಲ್ ಮೀಡಿಯಾ ಕಂಪನಿಗಳು. ಇದು ಖಂಡಿತವಾಗಿಯೂ ಸಾಂವಿಧಾನಿಕವಾಗಿರುವಂತಹ ನಡೆ ಅಲ್ವೇ ಅಲ್ಲ. ಇದನ್ನು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವುದೇ ಸಿದ್ಧಾಂತದವರಾಗಿದ್ರೂ ಕೂಡ ವಿರೋಧಿಸಲೇಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದು ಪ್ರಜಾಪ್ರಭುತ್ವ ವಿರೋಧಿ ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾದ್ದು. ಹೌದು, ಈ ಕಾರ್ಪೊರೇಷನ್ಗಳ ನಡೆ ಪ್ರಜಾಪ್ರಭುತ್ವ ವಿರೋಧಿ. ಹೌದು ಹೌದು, ಬಹುಶಃ ನೀವಿಬ್ರು ಕೂಡ ತುಂಬಾ ಚೆನ್ನಾಗಿ ಹೇಳಿದಿರಿ. ಸೊ ನಾವು ಆದಷ್ಟು ಈ ಟ್ವಿಟ್ಟರ್ನ ಬದಲು ನಮ್ಮದೇ ಆದಂತಹ ಅದು ಕರ್ನಾಟಕ, ನಂಗೆ ಹೇಳಲಿಕ್ಕೆ ಒಂದು ಖುಷಿ, ಯಾಕಂತ ಹೇಳಿದ್ರೆ ರಾಧಾಕೃಷ್ಣ ಅಪ್ರಮೇಯ ಅವರು ಮಾಡಿದಂತಹ ಈ ಒಂದು ಆ್ಯಪ್ ಕೂ ಆ್ಯಪ್ ಈಗಾಗಲೇ ಅನೇಕ ಮಿಲಿಯನ್ ವ್ಯೂವರ್ಸ್ ಕೂಡ ಇದ್ದಾರೆ, ಹಾಗೆ ಅದು ಈಗಾಗಲೇ ಬೆಳೀತಾ ಇದೆ. ಅದೇ ರೀತಿ ಅದು ಇನ್ನಷ್ಟು ಬೆಳೀಲಿ, ನಾವು ಕೂಡ ಅದನ್ನ ಆ ಆ್ಯಪನ್ನು ಬಳಸಿ ನಾವು ಅವರಿಗೆ ಸಹಾಯ ಮಾಡೋಣ. ಯಾಕೆ ನಾವು ಸುಮ್ಮನೆ ಈ ಟ್ವಿಟ್ಟರ್ ಅಂತ ಹೇಳುವಂಥದ್ದನ್ನ ಬಳಸಿದ ಬದಲು ಇದರ ಬದಲು ನಮ್ಮದೇ ಆದಂಥ ದೇಶೀಯ ಆ್ಯಪ್ ಆದಂತಹ ಈ ಕೂ ಆ್ಯಪ್ ಅನ್ನು ನಾವು ಆದಷ್ಟು ಬಳಸೋಣ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ತುಂಬಾ ವಿಚಾರಗಳನ್ನು ನೀವು ಹೇಳಿದಿರಿ, ನಿಮಗೆಲ್ಲ ಧನ್ಯವಾದಗಳು. ಹಾಗೆ ವೀಕ್ಷಕರಿಗೂ ಧನ್ಯವಾದಗಳು. ಮುಂದೆ ಮತ್ತೊಮ್ಮೆ ಇಂತಹ ಅನೇಕ ವಿಚಾರಗಳೊಂದಿಗೆ ನಾವು ಬರ್ತೇವೆ. ನಮಸ್ಕಾರ. ನಮಸ್ಕಾರ.